ಆತ್ಮೀಯ ವೀಕ್ಷಕರೇ ಇವತ್ತು ಶಿರಾ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಇದ್ದೀವಿ. ಬೇವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಗ್ರಾಮ. ಈ ಪಂಚಾಯತಿಯಿಂದ ನೂತನವಾಗಿ ಆಯ್ಕೆಯಾಗಿರುವಂತಹ ಶ್ರೀನಿವಾಸ್ ಅವರು, ಎಸ್ ಆರ್ ಶ್ರೀನಿವಾಸ್ ಅವರು ಈಗ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದಾರೆ. ಅಧಿಕಾರ ಸ್ವೀಕಾರ ಮಾಡಿ ಆದ ಒಂದು ವಾರದಲ್ಲೇ ಎಲ್ಲ ಗ್ರಾಮಗಳನ್ನು ಸ್ವಚ್ಛವಾಗಿಡಬೇಕು, ಸ್ವಚ್ಛ ಗ್ರಾಮ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಗ್ರಾಮಗಳನ್ನು ಸ್ವಚ್ಛ ಮಾಡುವಂತಹ ಕಾರ್ಯಕ್ಕೆ ಕೈಹಾಕಿ ಇದೀಗ ಸಿದ್ದಾಪುರ ಗ್ರಾಮದಲ್ಲಿ ಸ್ವಚ್ಛತೆ ಕಾರ್ಯವನ್ನು ತಮ್ಮ ನೇತೃತ್ವದಲ್ಲಿ ಒಂದು ಕೈಗೊಂಡಿದ್ದಾರೆ. ಅವರು ಕೂಡ ಇದ್ದಾರೆ, ಯುವಕರು ಉತ್ಸಾಹಿಗಳು. ಅವರು ಯಾವ ರೀತಿ ಕಾರ್ಯಗಳನ್ನು ಮಾಡ್ತಾರೆ ಅನ್ನೋದನ್ನ ಅವರಿಂದನೇ ಕೇಳ್ತಿಕೊಳ್ಳೋಣ. ನಾವು ನಮಸ್ತೆ ಸಿದ್ದಾಪುರ. ನಮಸ್ಕಾರ. ನೂತನವಾಗಿ ಅಧ್ಯಕ್ಷ ಆಯ್ಕೆ ಆಗಿದ್ದೀರಾ, ಭಾಳ ಉತ್ಸಾಹ ಕಾಣ್ತಾ ಇದೆ. ಯಾವ ರೀತಿ ನೀವು ಸ್ವಚ್ಛತಾ ಕಾರ್ಯ ಮತ್ತು ಗ್ರಾಮ ಪಂಚಾಯತಿನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಧ್ಯೇಯೋದ್ದೇಶ ಇಟ್ಕೊಂಡಿದ್ದೀರಾ? ಗ್ರಾಮ ಪಂಚಾಯತಿ ಬೇರಳಿ ಗ್ರಾಮ ಪಂಚಾಯತಿ ಆದಷ್ಟು ಹೆಚ್ಚಿನ ಸ್ವಚ್ಛತೆ ಬಗ್ಗೆ, ನೈರ್ಮಲ್ಯೀಕರಣ, ಮೂಲಭೂತ ಸೌಕರ್ಯಗಳು, ನೀರು, ಚರಂಡಿ, ರಸ್ತೆ, ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ನಾನು ದಿಟ್ಟ ನೇರವಾಗಿ ಇದು ಮಾಡ್ತಾಯಿದ್ದೀನಿ. ಈಗ ಎಲ್ಲ ಗ್ರಾಮಗಳನ್ನ ಸ್ವಚ್ಛ ಮಾಡ್ಬೇಕನ್ನೋ ಒಂದು ಎಲ್ಲ ಗ್ರಾಮಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳು ನೈರ್ಮಲ್ಯೀಕರಣ, ಸ್ವಚ್ಛತೆ ಹೆಚ್ಚಿನದಾಗಿ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು, ಒಳಚರಂಡಿ, ರಸ್ತೆ, ನೀರು, ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಇದು. ಕುಡಿಯುವ ನೀರಿನ ಸಮಸ್ಯೆ ಏನಿಲ್ಲ? ಕುಡಿಯುವ ನೀರಿನ ಸಮಸ್ಯೆ ನಮ್ಮ ಪಂಚಾಯತಿನಾಗೆ ಎಲ್ಲೂ ಇಲ್ಲ, ಹೆಚ್ಚಿನ ಅಂಥ ಅಭಾವನ ಕಂಡಿಲ್ಲ. ಮುಂದಿನ ದಿನಗಳಲ್ಲಿ ಬೇಸಿಗೆ ಬಂದರೆ ಅದನ್ನು ಸರಿಪಡಿಸ್ಕೊಂಡು ಹೋಗೋ ಶಕ್ತಿ ಮೀರಿ ಮಾಡ್ತೀವಿ. ಮತ್ತೆ ನೀವು ಪೂರ್ಣಾವಧಿ 30 ತಿಂಗಳ ಅವಧಿಗಳಿಗೆ ನೀವು ಅಧ್ಯಕ್ಷ ಆಗಿರ್ತೀರಾ? ಪೂರ್ಣಾವಧಿ 30 ತಿಂಗಳು, ಅದರಲ್ಲಿ ಸ್ವಲ್ಪ ಟರ್ಮ್ಸ್ ಇರುತ್ತೆ ಬಾಬಣ್ಣ, ನೀವು ಅದು ಕೇಳಬಾರ್ದು. ಮತ್ತೆ ಏನೇನು ಕಾರ್ಯಕ್ರಮ ಮತ್ತೆ ವಸತಿ ವಿಚಾರವಾಗಿ? ವಸತಿ ವಿಚಾರವಾಗಿ ಏನೇನಿದೆ ಈಗ ಆಗಿರೋಂಥ ಮನೆಗಳು, ಜಿ ಪಿ ಎಸ್ ಆಗಿರೋ ನಿಂತಿರೋವಂಥವು ಹೆಚ್ಚಿನ ಮುಂದೆ ಆಗಿರೋದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಮುಂದೆ ಬರ್ತಕ್ಕಂಥ ಸರ್ಕಾರದ ಮಟ್ಟದಲ್ಲಿ ಯಾವ್ದು ಬರುತ್ತೆ ಅದರಲ್ಲಿ ಹೆಚ್ಚಿನ ಆದ್ಯತೆ ಕೊಟ್ಟು ಯಾರಿಗಿಲ್ಲ ಅವ್ರನ್ನ ಗುರುತಿಸಿ ಕೊಡಬೇಕು ಅಂತ ಆದ್ಯತೆ ಇಟ್ಕೊಂಡಿದ್ವಿ. ಈಗ ಸಾಮಾನ್ಯ ಸಭೆ ಇದೆಯಾ? ಸಾಮಾನ್ಯ ಸಭೆ ನಾಳೆ ಇದೆ, ಬುಧವಾರ. ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಯಾವ ಥರ ವಿಶ್ವಾಸ ಇಟ್ಕೊಂಡು ನಿಮ್ಮ ಇದು ಸೇವೆಯನ್ನು ಆರಂಭಿಸ್ತೀರಾ ಅಂತ? ಎಲ್ಲರೂ ವಿಶ್ವಾಸ ತಗೊಂಡು, ಇಡೀ ಪಂಚಾಯಿತಿ ಮೆಂಬರ್ಸು, 13 ಜನ ಮೆಂಬರ್ಸು ಅವ್ರನ್ನೂ ವಿಶ್ವಾಸ ತಗೊಂಡು, ಗ್ರಾಮಸ್ಥರು ಪಂಚಾಯಿತಿ ಮಟ್ಟದಾಗೆ ಬರ್ತಕ್ಕಂಥ ಗ್ರಾಮಗಳ ಗ್ರಾಮಸ್ಥರು ವಿಶ್ವಾಸ ತಗೊಂಡು ಕಾರ್ಯ ಕೆಲಸ ಮಾಡೋಕ್ಕೆ ಆದ್ಯತೆ ಮಾಡ್ತೀವಿ. ಈಗ ನಿಮ್ಮಲ್ಲಿ ಏನು ಇದಿದೆ, ನಮಗೆ ಇದಂತಲ್ಲಿ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶ ನಿಮಗೇನಿದೆ? ನಮಗೆ ಹೆಚ್ಚಿನಾಗಿ ನೈರ್ಮಲ್ಯೀಕರಣ, ಮೂಲಭೂತ ಸೌಕರ್ಯ, ರಸ್ತೆ, ಚರಂಡಿ, ಸಿ ರೋಡು, ಬ್ಲಾಕ್ ಚರಂಡಿ, ಅದಕ್ಕೆ ಹೆಚ್ಚಿನ ಆದ್ಯತೆ, ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಧ್ಯೇಯ ಪಟ್ಟಿದ್ದೀನಿ. ಮತ್ತು ನಿಮ್ಮ ಪಂಚಾಯತ್ ವ್ಯಾಪ್ತಿ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಮಗೆ ಜನಗಳಲ್ಲಿ ಅವ್ರವ್ರ ಗ್ರಾಮದಲ್ಲಿ ಆದಷ್ಟು ಸಹಕರಿಸ್ಬೇಕು. ನಮ್ಮ ಸಿಬ್ಬಂದಿ ವರ್ಗದವ್ರು ಬಂದಾಗ ಕ್ಲೀನ್ ಮಾಡೋಕ್ಕೆ ಬಂದವ್ರಿಗೂ, ವಾಟರ್ಮ್ಯಾನ್ ಆಗಲಿ, ಲೈನ್ಮ್ಯಾನ್ಗಳಾಗಲಿ, ಯಾರೇ ಒಂದು ಸ್ವಚ್ಛತಾ ಕಾರ್ಯದ ಜಾಡು ಮಾಲಿಗಳಾಗಲಿ, ಅವ್ರು ಯಾರೇ ಬಂದರೂ ಅವರಿಗೆ ಸಹಕಾರ ಕೊಟ್ಟು ಅವ್ರ ಗ್ರಾಮವನ್ನು ಸ್ವಚ್ಛತೆ ಕಾಪಾಡಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.